buona, buona, buona Nicaragua, buona, buona, buona Nicaragua. Buona, buona, Nicaragua, buona, buona, buona ಬಳಗಕ್ಕೆ ಶ್ರೀ ಶ್ರೀ ಸಂಕಷಾಗರ ಗಣಪತಿ ವಕೀಲರ ಕಲಾ ಬಳಗಕ್ಕೆ ಶ್ರೀ ಶ್ರೀ ಸಂಕಷಾಗರ ಗಣಪತಿ ವಕೀಲರ ಕಲಾ ಬಳಗಕ್ಕೆ ಒಂದೇ ಏನೇ ಬರಲಿ ಸರ್ವಿಕೋಪಶಾಂತೇ ಅಜಜ ಆನನ ಪದ್ಮಾರ್ಜುನ ಗಜಾನನ ಮಹರ್ಷಂ ಅನೇಕದಂತ ಭಕ್ತಾನ ಏಕದಂತಮುಪಾಸ್ಮಹೇ ತುಂಬಿ
ಉನ್ನಯ ಪಾದಕ್ಕೆ ಗರಿಕೆ ಪತ್ರೆ ಇದು ನಿನ್ನಯ ಪಾದಕ್ಕೆ ಕೇಳುವೆ ಊ ನಿನ್ನ ಕರುಣೆಯ ಹರಗೆ ಕರುಣೆಯ ಹರಕೆ ಓಂಕಾರಮಯ ವಿಶ್ವವ್ಯಾಪಕ ಓಂಕಾರಮಯ ವಿಶ್ವವ್ಯಾಪಕ ಶಿವಸುಕುಮಾರ ನೀನೆ ಗಜಮುಖ ಶಿವಸುಕುಮಾರ ನೀನೆ ನಿನದೇ ಧ್ಯಾನ ಸಿದ್ಧ ಬೋಧ ಪ್ರಿಯ ನಿನದೇ ಧ್ಯಾನ ನಿನ ನಾಮದ ಸ್ಮರಣೆ ಅಮೃತ ಪಾನ ನಿನ ನಾಮದ ಸ್ಮರಣೆ ಅಮೃತ ಪಾನ ಸೃಷ್ಟಿಯ ಉದರ ಮನು ತಾಯೋ ವಿನಾಯಕ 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 ಪವಿತ್ರ ಭಾವನೆಗಳ ಅಂತರಂಗ ಅದೆಷ್ಟು ಸುಂದರ. ಸುಕೋಮಲವಾದ ಮನಸ್ಸನ್ನು ಹೊಂದಿರುವ ಕಲಾಭಿಮಾನ ಕನ್ನಡಕ್ಕಾಗಿ ಕೈ ಎತ್ತು, ನಿನ್ನ ಕೈ ಕಲ್ಪವೃಕ್ಷವಾಗುತ್ತದೆ. ಕನ್ನಡಕ್ಕಾಗಿ ಕೊರಳಿತ್ತು, ಅಲ್ಲಿ ಪಾಂಚಜನ್ಯ ಮೊಳಗುತ್ತದೆ. ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ ಎಂಬ ಕವಿದಿಗ್ಗಜ ಶ್ರೀ ಕುವೆಂಪುರವರ ಅಭಿಲಾಷೆಯಂತೆ ಕಲಾಭಿಮಾನಿಗಳೇ, ಕಲಾರಸಿಕರೇ, ಕಲಾ ಆರಾಧಕರೇ, ಈ ದಿನ ಈ ಭವ್ಯವಾದ ರಂಗಮಂದಿರದಲ್ಲಿ ಇದೇ ತುಮಕೂರು ಜಿಲ್ಲಾ ವಕೀಲರ ಸಂಘದ ಸದಸ್ಯರುಗಳು ತಮ್ಮ ಸಂಕಷ್ಟಾರ ಗಣಪತಿ ವಕೀಲರ ಕಲಾಬಳಗದ ವತಿಯಿಂದ ದಿವಂಗತ ಪುಟ್ಟಸ್ವಾಮಯ್ಯ ವಿರಚಿತ ಕುರುಕ್ಷೇತ್ರ ಅಥವಾ ಭಗವದ್ಗೀತೆ ಎಂಬ ಮನೋಜ್ಞವಾದ ಪೌರಾಣಿಕ ನಾಟಕವನ್ನು ಕಲಾ ಸಾಮ್ರಾಟ್ ಶ್ರೀಯುತ ಸಂಪತ್ ಕುಮಾರ್ ಗೌರಿಪುರ ಇವರ ಸಂಗೀತ ನಿರ್ದೇಶನದಲ್ಲಿ ಪ್ರಸ್ತುತಪಡಿಸುತ್ತದೆ. ಪ್ರಾಜ್ಞರಾದ ತಾವುಗಳು ಪಾತ್ರವರ್ಗದವರಿಂದ ವಾದ್ಯವೃಂದಾಗಲಿ ಏನಾದರೂ ಪ್ರಮಾದಗಳು ಕಂಡುಬಂದಲ್ಲಿ ಹಂಸಕ್ಷೀರ ನ್ಯಾಯದಂತೆ ಮನ್ನಿಸಿ ಕಲೆಯ ಉಳಿವಿಗಾಗಿ ಕಲಾವಿದರನ್ನು ಪ್ರೋತ್ಸಾಹಿಸಿ ಆಶೀರ್ವದಿಸಬೇಕೆಂದು ತಮ್ಮನ್ನು ಕಳಕಳಿಯಿಂದ ಪ್ರಾರ್ಥಿಸಿಕೊಳ್ಳುತ್ತೇವೆ. ಹನುಮ ಹನುಮ ಸಾರಿ ಪಡೆದರೆ
ಹನುಮನಾಗುವ ಹನುಮನ ನಾಮ ಗಾಯುವುದು ಹನುಮನವಿಲ್ಲದೆ ಜಪಿಕುದೇ ನೇಮವದು ಹನುಮನ ನಾಮ ದನೆ ಕೊಡುವ ಕಾಮದೇನು ಕೇಳಿದು ದನೆ ಕೊಡುವ ಕಾಮದೇನು ಕೇಳಿ ಪಡೆವ ಕಸುವ ಕಳಿಸು ನೀನು ಕೇಳಿದು ದನೆ ಕೊಡುವ ಕಾಮದೇನು ಕೇಳಿ ಪಡೆವ ಕಸುವ ಕಳಿ ಸೋನಿ ಕಾಳಿಗಾದರೆ ಪಲಪಿ ಮಾನು ಮನೋ ಕಾಳಿಗಾಸರೆ ಪಲಪಿ ಮಾನು ಮನೋ ಇಳೆದು ಪಾಡಿದರೆ ನರಸಿಂಹದಾಸತಾನೋ ಪಾಡಿದರೆ ನರಸಿಂಹದಾಸ ಹನುಮನ ನಾಮ ಹನುಮಾನವಿಲ್ಲದೆ ಜಪಿಕುದೇ ಎಂಬುದು ಹನುಮನ ನಾಮ ಹನುಮನ ನಾಮ ಹನುಮನ ನಾಮ ಕಾಯುವುದು ಶ್ರೀಕೃಷ್ಣ ಪರಮಾತ್ಮನ ಆಶೀರ್ವಾದದಿಂದ ನಮ್ಮ ವಿವಾಹ ಆಯಿತು. ಇಂತಹ ಸುಂದರವಾದ ಸಮಯದಲ್ಲಿ ಈ ಉದ್ಯಾನವನದಲ್ಲಿ ಪ್ರೇಮ ಪ್ರಣಯದ ಮಾತುಗಳನ್ನ ಆಡ್ತಾ ಕಾಲ ಕಳೆಯೋಣವೇ. ಪ್ರೇಮದಿ ಕರೆಯುವೆ ನಲಿಯುತ ನಗುತ ಪ್ರೇಯಸಿ ಹರುಷದಿ ಸರಸವನಾಡುವ ನಾವು ಬಾರೆ ರೂಪಸಿ ಕರೆಯುವೆ ನಲ್ಲಿಯುತ ನಗುತ ಬಾರೆ ಪ್ರೇಯಸಿ ಹರುಷದಿ ಸರಸವನಾಡುವ ನಾವು ಬಾರೆ ರೂಪಸಿ ಪ್ರೇಯಸಿ
ನೆಮ್ಮದಿ ಕರೆಯುವೆ ನಲ್ಲಿಯುತ ನಗುತ್ತ ಬಾರೇ ಪ್ರೇಯಸಿ ಹರುಷದಿ ಸರಸವ ನಾಡುವ ನಾವು ಬಾರೇ ರೂಪಸಿ ದೂರ ದೂರ ಇನ್ನೇಕೆ ಸನಿಹ ಬಾರೆ ನನ್ನಾಕೆ ದೂರ ದೂರ ಇನ್ನೇಕೆ ಸನಿಹ ಬಾರೆ ನನ್ನಾಕೆ ಇನ್ನ ಗಂಗಳ ರವಿಕಾಂತಿ ವಯಸ್ಸು ತಿಹುದು ಸುಖ ಶಾಂತಿ ನಿನ್ನ ಕಂಗಳ ರವಿಕಾಂತಿ ವಯಸ್ಸು ತಿಹುದು ಸುಖ ಶಾಂತಿ ಬಾರೆ ಬಾಗೆಳತಿ ಪ್ರೇಮದ ಸುಧತಿ ಬಾರೆ ಬಾಗೆಳತಿ ಪ್ರೇಮದಾಸುದತಿ ಪ್ರೇಮದಿ ಕರೆಯುವೆ ನಲಿಯುತ ನಗುತ್ತ ಬಾರೇ ಪ್ರೇಯಸಿ ಹರುಷದಿ ಸರಸವ ನಾಡುವನ ಬಾರೇ ರೂಪಸಿ ಚಿಂತೆ ನಿನಗೇಕೆ ತೀರಿಸುವೆ ನಾ ನಿನ್ನ ಬಯಕೆ ಉತ್ತರ ಇನ್ನು ಚಿಂತೆ ನಿನಗೇಕೆ ತೀರಿಸುವೆ ನಾ ನಿನ್ನ ಬಯಕೆ ನುಡಿಯೇ ಕೋಗಿಲ ಯಾಕಾನ ನಡೆಯ ನವಿಲಿ ನಾನರ್ತನ ಕೋಗಿಲ ಯಾಕಾನ ನಡೆಯ ನವಿಲಿನ ರತ್ತನ ಆಡಿ ಕುಣಿಯುವ ಬಾ ಸೇರಿ ನಲಿಯುವ ಬಾ ಆಡಿ ಕುಣಿಯುವ ಬಾ ಸೇರಿ ನಲಿಯುವ ಬಾ ಪ್ರೇಮದಿ ಕರೆಯುವೆ ನಲಿ ಬಾರೇ ಪ್ರೇಯಸಿ ಹರುಷದಿ ಸರಸವ ನಾಡುವ ನಾವು ಬಾರೇ ರೂಪಸಿ ಬಾರೇ ಪ್ರೇಯಸಿ ಬಾರೇ ರೂಪಸಿ ನುಡಿಯ ನವಿಲಿನ ಯಾಕಾನ ನಡೆಯ
ಸ್ವಾಮಿ. ಈ ಉದ್ಯಾನವು ಎಷ್ಟೊಂದು ಸುಂದರವಾಗಿರುವುದು. ಹೌದು ಸ್ವಾಮಿ, ಅದು ನೋಡಿ ಆ ವನದಲ್ಲಿ ಕಾಣುವ ಆ ಪುಷ್ಪಲತೆಗಳನ್ನು ನೋಡಿದಿರಾ? ಮಾತನಾಡಬಾರದೆ? ಮಾತನಾಡೋಣ ನೋಡು. ಆ ಪಕ್ಷಿ ತನ್ನ ತನ್ನ ಸವಿಧಾನದಿಂದ ಬಳಗುತ್ತಿದೆ. ಸ್ವಾಮಿ ಪ್ರಾಣೇಶ್ವರ ಪ್ರೇಯಸಿ, ಈ ಉದ್ಯಾನವನದಲ್ಲಿ ಮತ್ತೊಂದು ಗಾನವನ್ನು ಪಾಡಲಿ. ಹಾಡಬಹುದು. ಮತ್ತೆ ಈ ಪಕ್ಷಿಗಳ ತರ ನಾವೊಂದು ಮಧುರವಾದ ಗೀತೆಗಳನ್ನು ಹಾಡೋಣ ಎಂದು ಉತ್ತರ ಪ್ರೇಸಿ. ಸುಖ ಸವಿ ಪ್ರೇಮ ಬನದ ಕೋಗಿಲೆ
ಸವಿ ಪ್ರೇಮ ಬನದ ಕೋಗಿಲೆ ಮುಖ ನಸನಾಚಿ ನಗುವ ಚಂಚಲ ಸಕ ನಾಳಿನ ತೋಳಿಂದ ಬಳಸಲೆ ಕಸವಿ ಪ್ರೇಮ ಬನದ ಕೋಗಿಲೆ ಮುಖ ನಸನಾಚಿ ನಗುವ ಚಂಚಲೆ ಸಕ ನಾನಿನ್ನ ತೋಳಿಂದ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ ಕಸವಿ ಪ್ರೇಮ ಕೋಗಿಲೆ ಕಣ್ಣೋಟಕ್ಕೆ ಮನವು ತಾಯಂದಿದೆ ಹೂವು ಮುಡಿದು ತಾಗಿ ಜಡೆಯು ಹೂವು ಮುಡಿದು ತಾಗಿ ಜಡೆಯು ನಾ ತಾಳೆ ವಿರಹ ಬಾಸಲಿಯಾಕೆ ತಾಳೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಸುಖ ನಸುನಾಚಿ ನಗುವ ಚಂಚಲೆ ಸಕಲಿನ ತೋಳಿಂದ ಸುಖ ಕೋಗಿಲೆ ಚಂಚಲೆ ತೋಳಿಂದ ನಾ ಬಳಸಲೆ ಸುಖ ಸವಿ ಪ್ರೇಮ ಬನದ ಕೋಗಿಲೆ ಸೂರ್ಯನಂತೆ ಈ ನಿಮ್ಮ ಕಂಗಳು ಸ್ವಾಮಿ. ಪ್ರೇಯಸಿ, ನಾವು ಈ ಉದ್ಯಾನವನಕ್ಕೆ ಬಂದು ಬಹಳ ಸಮಯ ಆಗಿರುವುದು. ನಮಗೆ ಮನೆಯಲ್ಲಿ ಹಿರಿಯರು ಕಾಯ್ತು, ಹೊರಡೋಣವೇ? ನಡೀರಿ ಸ್ವಾಮಿ. ಆಗಬಹುದು. ಏನಿದು ಮುರಳಿಯ ಗಾನ
ಕೃಷ್ಣನ ರಾಧಾ ಎಲ್ಲಿ ಹೆಣೋ ಕೃಷ್ಣ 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 ಏತನ ಮಾಮನ ಏತನ ಹೋಗಿದೆ ಏತನ ರಾಧಾ ರೊಕ್ಕಿಣಿ ಬಾಯನ್ನ ಮನದದೆ ಮೋಹನ ಮುರಳಿ ಗಾನ ಬಾಯಿನಿ ಬಾಮಿನಿ ರೊಕ್ಕಿಣಿ ಬಾಯನ್ನ ಮನದಲೆ ಮೋಹನ ಮುರಳಿ ಗಾನ ಬಾಯಿನಿ ಮೃದು ಮಧುರಾಧರ ಸುಮಧುರ ಬಾಸಿನಿ ಸುಮಧುರವಾದರ ಸುಮಧುರವಾಚಿನಿ ಮಾಧವ ಹೃದಯ ಮದಾನಂದ ರೂಪಿಣಿ ಮಾಧವ ಹೃದಯ ಮದಾನಂದ ರೂಪಿಣಿ ಬಾಮಿನಿ ರೂಪಿಣಿ ಅನುಕ್ಷಣ ನಿಮ್ಮಯ ನಮನ ಸ್ವಾಮಿ
ಪರಾಗ ಶಿವ ಶರಣ ಬೇಗ ಪ್ರಣಯಾನಂದದ ಚಂಚಮ ವೇದ ಪ್ರೇಮ ಪರಾಗ ಸುಮ ಶರಣ ಬೇಗ ಪ್ರಣಯಾನಂದದ ಪಂಚಮ ವೇದ ನವ ಸಿರಿ ಸುರ ಚಿರ ನವರಾಗಲೀಲ ಆ ನವ ಸಿರಿ ಸುರ ಚಿರ ನವರಾಗಲೀಲ ನೂತನ ಪ್ರೇಮ ಅಮೋಘ ಭಾವ ನೂತನ ಪ್ರೇಮ ಅಮೋಘ ಬಾಮಿನಿ ರುಕ್ಮಿಣಿ ವಾಸುದೇವ ದ್ವಾರಕೆಗೆ ಸುಸ್ವಾಗತ. ವಿರಾಟನಗರದಲ್ಲಿ ಪಾಂಡವರ ಸಮಾಚಾರವೇನು ಸ್ವಾಮಿ? ಸಮಾಚಾರವಿನ್ನೇನು ರುಕ್ಮಿಣಿ, ಸತ್ಯವಂತರು ಧರ್ಮಶೀಲರು ಆದ ಪಾಂಡವರು ಪ್ರತಿಜ್ಞೆಯಂತೆ 12 ವರ್ಷ ವನವಾಸ 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿಕೊಂಡು ಹಸ್ತಿನಾವತಿಗೆ ಹಿಂದಿರುಗಲು. ಅಲ್ಲಿ ವಿರಾಟನ ಪುತ್ರಿಯಾದ ಉತ್ತರೆಯೊಡನೆ ಅಭಿಮಾನ್ಯನ ವಿವಾಹವೂ ಆಯಿತು. ಇನ್ನು ತಮಗೆ ಬರಬೇಕಾದ ಅರ್ಧ ರಾಜ್ಯವನ್ನು ಕೊಡುವಂತೆ ಕೇಳಲು ಯುಧಿಷ್ಠಿರನು ತಮ್ಮ ಕುಲಪುರೋಹಿತನಾದ ಭೌಮ್ಯನನ್ನು ಸಂಧಿಗಾಗಿ ಹಸ್ತಿನಾವತಿಗೆ ಕಳಿಸಿದನು. ಆದರೆ ಆ ಮದೋನ್ಮತ್ತನಾದ ದುರ್ಯೋಧನನು ಸಂಧಿಗೆ ಸಮ್ಮತಿಸಿದ ರುಕ್ಮಿಣಿ. ಯುದ್ಧವೇನೋ ಅನಿವಾರ್ಯವಾಗಿ ಒದಗಿದಂತಿದೆ. ಏನು ಸ್ವಾಮಿ, ಪುನಃ ಯುದ್ಧವೇ? ಹಾಗಾದರೆ ನಿಮ್ಮ ವಿಶ್ರಾಂತಿ ದಿನಗಳನ್ನು ಕಳೆದು ಹೋದವು. ಗೋಪಿಕಾಂಗಿನಿಯರ ಕಟಾಕ್ಷ ಚಂದ್ರಿಕೆಯಿಂದ ತೊಯ್ದು ದ್ವಾರಕೆಯ ಕುಸುಮ ಶಯನದಲ್ಲಿ ಪವಡಿಸಿ ಅರೆ ಮುಚ್ಚಿದ ಕಣ್ಣುಗಳಿಂದ ಅನಂತ ಭೋಗದ ಹಗಲು ಕನಸನ್ನು ಕಾಣುವುದು ನಿಮಗೆ ಸಾಧ್ಯವಿಲ್ಲ ರುಕ್ಮಿಣಿ? ಲೋಕ ಸೇವೆಯ ಹರಕೆಯನ್ನು ಹೊತ್ತಾಗಲೇ ನನ್ನ ವಿಶ್ರಾಂತಿಯು ಕೊನೆಗೊಂಡಿದ್ದಾಯಿತು. ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಪ್ರೇಯಸಿ. ಹಾಗಾದರೆ ಈ ಪ್ರಶಾಂತವಾದ ಮುಖಭಂಗಿ ಏಕೆ? ಯುದ್ಧದ ಸಮಾಚಾರವನ್ನು ಕೇಳಿ ವೀರರ ಹೃದಯವನ್ನು ಅರ್ಪಿಸುವುದು ಸಹಜ. ಏ ಎಚ್ಚರ ವಯಸ್ಸು, ಶಿಶುಪಾಲಾದಿ ದಾನವರನ್ನು ಸಮ್ಮರಿಸಿದ ನಿನ್ನ ಚಕ್ರದ ರಕ್ತ ತೃಷಿಯು ಪುನಃ ಜಾಗೃತ. ಪ್ರಪಂಚದ ಯಾವ ಮೂಲೆಯಲ್ಲಿ ಅದಾವ ದುಷ್ಕರ್ಮಿಗಳು ಜನಿಸಿರುವರೋ ಅದರ ತೀಕ್ಷ್ಣದಾರಿಗೆ ಆಹುತಿಯಾಗಲಿ. ರುಕ್ಮಿಣಿ, ಯುದ್ಧವೇನೋ ಒದಗಿದಂತಿದೆ. ಆದರೆ ಈ ಯುದ್ಧದಲ್ಲಿ ನಿನ್ನ ಪತಿಯು ನಿರಸನು. ಆಯುಧಗಳನ್ನು ಧರಿಸಿ ಯಾರ ಪಕ್ಷವಾಗಿ ಕಾದಾಡುವುದಿಲ್ಲವೆಂದು ಪ್ರತಿಜ್ಞೆ ಮಾಡಿರುವೆನು. ಹಾಗಾದರೆ ಈ ಶಯನಾಗಾರದ ಹೊಸಿತಿಲನ್ನು ದಾಟಿದಿರಲು ಒಂದು ಅನುಕೂಲ ಕಾರಣವೇ ದೊರೆತಂತಾಯಿತು. ನಿಮ್ಮ ರಾಜನೀತಿ ಕೌಶಲ್ಯವನ್ನು ಈಗ ತಿಳಿದೆನು. ಆದರೆ ಇದು ಪರಿಹಾಸ್ಯವಲ್ಲ ತಾನೇ ಸ್ವಾಮಿ? ಇದು ಪರಿಹಾಸ್ಯವಲ್ಲ ರುಕ್ಮಿಣಿ. ಗೋಪಿಕಾಂಗನೀಯರಿಂದ ಪರಿವೇಷ್ಟಿತನಾಗಿ ಮಧುರ ವೇಳೆದಾನದಿಂದ ವಿಶ್ವ ಸೃಷ್ಟಿಯನ್ನು ನಲಿಸಿದ ಲಲಿತ ಕೃಷ್ಣನ ಮಧುರ ರೂಪವನ್ನು ಜನರು ನೋಡಿರುವರು. ಕಂಸ ಶಿಶ್ವಾಲಾದಿ ದಾನವರನ್ನು ಲೀಲಾ ಮಾತ್ರದಲ್ಲಿ ಸದೆಬೆಳೆದ ಅವನ ಪ್ರಚಂಡ ಹಟ್ಟಾಸದಿಂದ ಜಗತ್ತಿನ ಹೃದಯವು ಕಂಪಿಸುತ್ತಿರುವುದು. ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದ ವಿಭಿನ್ನವಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡುವರು. ರುಕ್ಮಿಣಿ, ನಾನು ನಿರಸನು. ಆದರೆ ಕುರುಕ್ಷೇತ್ರ ಸಂಗ್ರಾಮವು ನನ್ನ ಕೈಯಲ್ಲಿ ಚದುರಂಗದಾಳದಂತೆ ಈ ದರ್ಪಾಂಧ ಕ್ಷತ್ರಿಯ ವೀರರನ್ನು ಅಲ್ಲಿಂದಿಲ್ಲಿಗೆ ಇಲ್ಲಿಂದಲ್ಲಿಗೆ ನಡೆಸುವೆನು. ಶಸ್ತ್ರಾಸ್ತ್ರಗಳ ಸಂಗಾವೇ ಪೌರುಷದ ಪರಮಾವಧಿ ಎಂದು ಜನರೀಗ ಅರಿತಿರುವರು. ನಾನು ಆ ಜ್ಞಾನವನ್ನು ಅರಿಸುವೆನು. ಮಾನವನ ಆತ್ಮ ಶತಕೋಟಿ ಶಸ್ತ್ರಾಸ್ತ್ರಗಳನ್ನು ಪರಾಭವಿಸಿ ವಿಜಯದ ಭದ್ರಪೀಠವನ್ನೇರಬಲ್ಲದೆಂದು ಜಗತ್ತಿಗೆ ತೋರಿಸುವೆನು. ಸತ್ಯದ ಚಿರಪ್ರಕಾಶದಲ್ಲೂ ಜಗತ್ತನ್ನು ಬೆಳಗಿಸುವೆನು. ಕುರುಕ್ಷೇತ್ರ ರಕ್ತವಲಯದಲ್ಲಿಯೂ ಸಹ ನಿನ್ನ ಪತಿಯ ಕೈಗಳು ಸ್ವಚ್ಛ ಹಿಮದಂತೆ ನಿರ್ಲಿಪ್ತವಾಗಿ ಬೆಳಗುವುದನ್ನು ನೀನೇ ನೋಡುವೆನು. ಸಮರವೋ ಸಮರವೋ
ಚಿಂತನೆ ಏತಿ ಚಿಂತನೆ ಚಿರ ನೂತನ ಜಗವನ್ನು ಸಾರ್ಥಕಗೊಳಿಸಲಿ ಸತ್ಯ ಧರ್ಮಗಳ ಉಳಿಸುವೆ ಜಗದಿ ಏತಿ ಚಿಂತನೆ ಏತಿ ಚಿಂತನೆ ಸರಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿದೆ ನಾಭಿಯೇ ಸರಯ ದುರಿತವನ್ನು ಪರಿಹರಿಸಲು ಈ ಲೋಕದಿ ಜನಿಸಿದೆ ನಾಭಿಯೇ ದುಷ್ಟ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ ಶಿಕ್ಷಕ ಶಿಷ್ಟ ರಕ್ಷಕ ಲೋಕಪಾಲಕನು ನಾನೆನಿಸಿ ತರಕಾಯ್ದು ಬರುವ ಜನರ ಏತಿ ಚಿಂತನೆ ಏತಿ ಚಿಂತನೆ ಚಿರ ನೂತನ ಜಗವನ್ನು ಸಾರ್ಥಕಗೊಳ್ಳುತ್ತ ಸತ್ಯ ಧರ್ಮವನ್ನು ಉಳಿಸುವ ಜಗದಿ ಏತಿ ಚಿಂತನೆ ಹಾಗಾದ್ರೆ ಈ ಅಪೂರ್ವ ಸಾಧನೆಯ ಉದ್ದೇಶವಾದರೂ ಏನು ಸ್ವಾಮಿ? ರುಕ್ಮಿಣಿ, ದುಷ್ಟ ಶಿಕ್ಷಣೆ ಶಿಷ್ಟ ರಕ್ಷಣೆ ಭಾರತ ವರ್ಷದಲ್ಲಿ ಜಗತ್ತಿಗೆ ಆದರ್ಶಭೂತವಾದ ಧರ್ಮರಾಜ್ಯವೊಂದನ್ನು ಸ್ಥಾಪಿಸುವುದೇ ನನ್ನ ಜೀವನದ ಏಕಮಾತ್ರದಯ, ನನ್ನ ನಿರಂತರ ಪರಿಶ್ರಮದ ಸವಿಗನಸು. ಯೌವನವು ಕಳೆದು ವಾರ್ಧಕ್ಯದ ಮೊದಲೇ ಹಂತಕ್ಕೆ ತಲುಪಿದನಾದರೂ ಆ ನನ್ನ ಕನಸು ಕನಸಾಗಿಯೇ ಉಳಿದಿರುವುದು. ಹಿಂಸಾ ಪ್ರಿಯರಾದ ಅಸಂಖ್ಯಾತ ದಾನವರನ್ನು ಅದಕ್ಕಾಗಿ ಸಂಹರಿಸಿದೆ, ಆದರೂ ನನ್ನ ಉದ್ದೇಶವು ಸಫಲವಾಗಲಿಲ್ಲ. ಈ ಸಾರಿ ಯುದ್ಧವು ಪ್ರಾರಂಭವಾದಾಗ ಇವೆರಡರಿಂದ ವಿಭಿನ್ನವಾದ ಬೇರೊಬ್ಬ ಕೃಷ್ಣನನ್ನು ಜನರು ನೋಡುವನು. ರುಕ್ಮಿಣಿ, ನಾನು ನಿರಸ್ತನು, ಆದರೆ ಮುಂದಿನ ಯುದ್ಧದಲ್ಲಿ ಮಾನವನ ಒಳಿತಿಗಾಗಿ ಮಾನವನಿಂದಲೇ ಮಾನವನನ್ನು ನಾಶಗೊಳಿಸುವೆನು. ಖಡವಾದ ನೀ ಜನಿಸಿದಂತೆ ನಿನ್ನನ್ನು ಕಂಡು ಬಲು ಮೋಹಗೊಂಡೆ. ಪಾಲ್ಗಡಲ ಖಡವಾದ ನೀ ಜನಿಸಿದಂತೆ ನಿನ್ನನ್ನು ಕಂಡು ಬಲು ಮೋಹಗೊಂಡೆ. ಪ್ರೇಮಾನುರಾಗದಿ ಕೈ
ಇದೆ ರುಕ್ಮಿಣಿ ಪ್ರೇಮಾನು ರಾಗದಿ ಕೈ ಹಿಡಿದೆ ನಿನ್ನನ್ನು ಪಡೆದು ಪರಿಪೂರ್ಣನಾದ ನಿನ್ನನ್ನು ಪಡೆದು ಪರಿಪೂರ್ಣನಾದ ನಾನೇ ಭಾಗ್ಯವಂತ ಇಂದು ನಾನೇ ಪುಣ್ಯವಂತ ದುರ್ಯೋಧನ ಕುರುಕ್ಷೇತ್ರ ಸಂಗ್ರಾಮದಲ್ಲಿ ನನ್ನ ಸಹಾಯವನ್ನು ಯಾಚಿಸಲು ಬರುತ್ತಿರುವೆಯಾ? ಓಹೋ ಪಾರ್ಥ ನನ್ನ ಪ್ರಾಣಸಖ, ನೀನು ಸಹ ಯಾದವರ ಸಹಾಯವನ್ನು ಬೇಡಲು ಬಂದೆ ಎಂದು. ನೀನಿನ್ನು ಹೋಗಿ ಪ್ರೇಯಸಿ, ನಾನು ಕ್ಷಣಕಾಲ ನಿದ್ರಿಸುವೆನು. ಪುನಃ ಎಚ್ಚರಗೊಳ್ಳುವುದರೊಳಗಾಗಿ ಭಾರತದ ಯುದ್ಧ ಅಥವಾ ಶಾಂತಿ ಎಂಬ ಪ್ರಶ್ನೆಯು ಈ ಮಂದಿರದಲ್ಲಿ ನಿರ್ಣಯಿಸಲ್ಪಡಬೇಕಾಗಿದೆ. ವೇಣುಗೋಪಾಲ
ಸ್ವಾಮಿಯು ನಿದ್ರಿಸುವಂತಿದೆ, ನಾನು ಕ್ಷಣಕಾಲ ವಿಶ್ರಾಂತಿ ಪಡೆಯುವೆ. ಬರದಿ ನಾನು ತೆರಳುವೆ ಭಾರತ ನಗರಕ್ಕೆ, ಬರದಿ ನಾನು ತೆರಳುವೆ ಭಾರತ ನಗರಕ್ಕೆ. ಕುರುಪಾಂಡವರಳು ಸಿದ್ಧತೆ ದಂಡಿಹ ಯುದ್ಧದ ಸುದ್ದಿಯ ಶೀಘ್ರದಳರುಹಿ. ಕುರುಪಾಂಡವರಳು ಸಿದ್ಧತೆ ದಂಡಿಹ ಯುದ್ಧದ ಸುದ್ದಿಯ ಶೀಘ್ರದಳರುಹಿ. ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು, ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು. ಬರದಿ ನಾನು ತೆರಳುವೆ ಭಾರತ ನಗರಕ್ಕೆ, ಬರದಿ ನಾನು ತೆರಳುವೆ ಭಾರತ ನಗರಕ್ಕೆ. ಪದಮ ಭೀಮನ ವಧಿಸಲು ನಾ ವಿಧ ವಿಧ ಪ್ರಯೋಗ ಬೆಸಗಿದರು. ಪದಮ ಭೀಮನ ವಧಿಸಲು ನಾ ವಿಧ ವಿಧ ಪ್ರಯೋಗ ಬೆಸಗಿದರು. ಕದೀಮನವನು ಎದಗೆರದೆ ಮದಕರಿಯಮ್ಮಯ ತಪ್ಪಿಹನು, ಕದೀಮನವನು ಎದಗೆರದೆ ಮದಕರಿಯಮ್ಮಯ ತಪ್ಪಿಹನು. ಮಾನವನ ಬೆಂಬಲದಿ ನೆರತಿಯ ಅದಾಂಧ ಪಾಂಡವರ ಘಟವ, ಮಾನವರ ಬೆಂಬಲದಿ ನೆರತಿಯ ಮದಾಂಧ ಪಾಂಡವರ ಘಟವ. ಕದನದಲ್ಲಿ ಮದವ ಮುರಿದು ಎಂಬ ದೇಶವನ್ನು ತೀರಿಸಿಕೊಳ್ಳಲು, ಕದನದಲ್ಲಿ ಮದವ ಮುರಿದು ಎಂಬ ದೇಶವನ್ನು ತೀರಿಸಿಕೊಳ್ಳಲು. ಬರದಿ ನಾನು ತೆರಳುವೆ ಭಾರತ ನಗರಕ್ಕೆ, ಬರದಿ ನಾನು ತೆರಳುವೆ ಭಾರತ ನಗರಕ್ಕೆ. ಯಾದವರಾಗನ ಸೈನ್ಯವು ದೊರೆತರೆ ಸುಲಭದಿ ಮಾಡಿಸುವ ಶತ್ರುಗಳ, ಯಾದವರಾಗನ ಸೈನ್ಯವು ದೊರೆತರೆ ಸುಲಭದಿ ಮಾಡಿಸುವ ಶತ್ರುಗಳ. ಬಾಬಾ ರಮಣನು ಎಂಬಸವಾದರೆ ಭಾಮ ಧೈರ್ಯ ಭೀಮನ, ಬಾಬಾ ರಮಣನು ಎಂಬಸವಾದರೆ ಭಾಮ ಧೈರ್ಯ ಭೀಮನ. ಪಾಂಡವ ಪಾಂಡವ ವಧಿಸ ಚಿತ್ರ ಕರ್ಣ ತೊಟ್ಟಿ ಹನುಮಣವ, ಮಧ್ಯಮ ಪಾಂಡವ ಪಾತನ ವಧಿಸಲು ಮಿತ್ರ ಕರ್ಣ ತೊಟ್ಟಿ ಹನುಮಣವ. ಕುರು ಸಿಂಹಾಸನದಲ್ಲಿ ಕುಳಿತು ಇರ್ತವು ಹರ್ಷನೇ ಧರ್ಯ ನಾಳವೆ, ಕುರು ಸಿಂಹಾಸನದಲ್ಲಿ ಕುಳಿತು ಇರ್ತವು ಹರ್ಷನೇ ಧರ್ಯ ನಾಳವೆ. ಬರದಿ ನಾನು ತೆರಳುವೆ ಭಾರತ ನಗರಕ್ಕೆ, ಬರದಿ ನಾನು ತೆರಳುವೆ ಭಾರತ ನಗರಕ್ಕೆ. ಕುರುಪಾಂಡವರಳು ಸಿದ್ಧತೆ ಬಂಡಿಹ ಯುದ್ಧದ ಸುದ್ದಿಯ ಶೀಘ್ರದಳರುಹಿ. ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು, ನಂದ ಗೋಪ ಶ್ರೀಕೃಷ್ಣನ ಸಹಿತ ಬಲರಾಮರ ಸಹಾಯ ಪಡೆಯಲು. ಬರದಿ ನಾನು ತೆರಳುವೆ ಭಾರತ ನಗರಕ್ಕೆ, ಬರದಿ ನಾನು ತೆರಳುವೆ ಭಾರತ ನಗರಕ್ಕೆ, ಬರದಿ ನಾನು ತೆರಳುವೆ ಬರದಿ ನಾನು ತೆರಳುವೆ. ಸದಾ ನಿನ್ನ ಅಭಜಂ ನಿರಂತರ ಪೋರೆ ದಯದಿ ವಾಸುದೇವಂ, ಸದಾ ನಿನ್ನ ಅಭಜಂ. ಏ ಪರಮಾತ್ಮ, ದಿನ ಬಂದು ನಿಗಮಾಗಮ ಬಂದು ನಿಗಮಾಗಮ ತಿಂದು ಅಗಣಿತ ಗುಣ ಗಣ ಅರೆ ಕುಲ ಮರ್ದನ, ಅಗಣಿತ ಗುಣ ಗಣ ಅರೆ ಕುಲ ಮರ್ದನ. ಜಗದ ವ್ಯಾಪಕ
ಜಗದ ವ್ಯಾಪಕ ಜಗದ ಜೀವಾತ್ಮಕ ಜಗದ ವ್ಯಾಪಕ ಜಗದ ಜೀವಾತ್ಮಕ ನಂಬಿದ ಭಕ್ತರ ಅಭಯ ಪ್ರದಾತ ನಂಬಿದ ಭಕ್ತರ ಅಭಯ ಪ್ರದಾತ ಸಿಂಧು ಶಯನ ಅರವಿಂದ ನಯನ ಮೊರೆ ಸಿಂಧು ಶಯನ ಅರವಿಂದ ನಯನ ಮೊರೆ ಸದಾ ನಿನ್ನ ಅಭಯಂ ನಿರಂತರ ಪೊರೆ ದಯದಿ ಶಿವಾಸುದೇವ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ಸದಾ ನಿನ್ನ ಅಭಯಂ ನಾನು ಈಗಲೇ ದ್ವಾರಕೆಗೆ ಹೋಗಿ ಶ್ರೀಕೃಷ್ಣ ಪರಮಾತ್ಮನ ದರ್ಶನವನ್ನು ಪಡೆಯುವೆನು. ಪರಮಾತ್ಮ ಮಾಧವ ಮಧುಸೂದನ ಜಗವೆಲ್ಲ ತುಂಬಿದೆ ನಿನ್ನ ಮಾವೇ ಜಗವೆಲ್ಲ ತುಂಬಿದೆ ನಿನ್ನ ಮಾವೇ ಅರಿತು ಬೆರೆತು ನೆನೆದನು ದೇವಾ ಅರಿತು ಬೆರೆತು ನೆನೆದನು ದೇವಾ ಜಗವೆಲ್ಲ ತುಂಬಿದೆ ನಿನ್ನ ಮಾವೇ ಪಟನಾಟಕ ಸೂತ್ರಧಾರಿ ಕಪಟನಾಟಕ ಸೂತ್ರಧಾರಿ ನಾನಾ ಗೋಚರ ಗಾನ ವಿಹಾರಿ ಕಪಟನಾಟಕ ಸೂತ್ರಧಾರಿ ಗೋಚರ ಗಾನ ವಿಹಾರಿ ಆನಂದ ಮನ ಕಾನಂದ ಆನಂದ ಮನ ಕಾನಂದ ವಿನಯ ಜಾನ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಶಾಂತಕಾರ
ನಿತ್ಯ ನಿರಂಜನ ಸತ್ಯ ಸ್ವರೂಪ ನಿತ್ಯ ನಿರಂಜನ ಸತ್ಯ ಸ್ವರೂಪ ಜಗವೆಲ್ಲ ತುಂಬಿದೆ ನಿನ್ನ ಮಾಯೆ ಅರಿತು ಬೆರೆತು ನೆನವೆನು ದೇವಾ ಪರಮಾತ್ಮ ಸರ್ವ ನಿನ್ನನ್ನೇ ಧ್ಯಾನಿಸುವ ನನ್ನನ್ನು ಕಾಪಾಡು ದೇವ ಕಾಪಾಡು. ಹೋ ಪರಮಾತ್ಮನು ನಿದ್ರಿಸುವಂತಿದೆ ಪರಮಾತ್ಮ. ಹರಮುಚ್ಚಿದ ಕಣ್ಣುಗಳಿಂದ ಈ ಪ್ರಪಂಚದ ಲೀಲೆಗಳನ್ನು ನೋಡುತ್ತಿರುವೆ ಇಲ್ಲವೇ? ಹೇ ಭಕ್ತ ಪರಾಧೀನ, ಭಕ್ತರನ್ನು ಕಾಪಾಡುವ ಬಿರುದನ್ನು ಹೊತ್ತ ಸ್ವಾಮಿ, ನಿದ್ರಿಸು ದೇವ ನಿದ್ರಿಸು. ನೀನು ಎಚ್ಚರವಾಗುವವರೆಗೂ ನಾನು ಈ ದ್ವಾರದಲ್ಲೇ ಕಾಯುತ್ತಿರು. ಹೇ ನೀ ಭುವನದ ಶೃಂಗಾರ ವೈಭವ, ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುವುದು ಬಲ, ಮಾಧವನರ ಮನೆಯು ಮನಕ್ಕೆ ಮೋದಗೊಳಿಸುವುದು ಬಲ. ಜಗದೊಳಿದಕ್ಕೆ ಸಾಟಿ ಕಾಣೆನ ಭಲೆ ಭಲೆ ಭಲೆ. ಹುತ್ತು ರತ್ನಗಳಿಂದ ಕೆತ್ತಿರುವ ಗೋಡೆಗಳು, ರತ್ನಗಳಿಂದ ಕೆತ್ತಿರುವ ಗೋಡೆಗಳು, ವಜ್ರದ ಕಂಬಗಳು, ವಜ್ರದ ಕಂಬಗಳು, ನೀಲ ಪಂಚ ಕೆಂಪುಗಳು. ಅಲೇ ಮಾನವ ವಜ್ರದ ಕಂಬಗಳು, ವಜ್ರದ ಕಂಬಗಳು, ನೀಲ ಪಚ್ಚೆ ಕೆಂಪುಗಳು, ಗೋಮೇದಿತ ಪುಷ್ಯರೋಗ ವೈಡೂರಗಳ ಸೊಬಗು. ಅಲೇ ಭಲೇ ಮಾನವ ಮೇದಿಕ ಪುಷ್ಯರೋಗ ವೈಡೂರಗಳ ಸೊಬಗು, ರನ್ನದ ಕಳಸಗಳು ಹಳ ತಳ ತಳ ಹೊಳೆಯುತ್ತಿಹದು, ರನ್ನದ ಕಳಸಗಳು ಹಳ ತಳ ತಳ ಹೊಳೆಯುತ್ತಿಹದು. ಮಾನವ ಮಾನವನರ ಮನೆಯು ಮನಕ್ಕೆ ಮೋದಗೊಳಿಸುವುದು, ಜಗದೊಳಿದಕ್ಕೆ ಸಾಟಿ ಕಾಣೆನ ಭಲೆ ಭಲೆ ಭಲೆ. ಮಾಧವನ ಅರಮನೆಯು ಎನಿತು ರಮ್ಯವೋ, ಶ್ರೀಹರಿಯ ಹೃದಯವದು ಅತಿ ನಿಗೂಢವೋ. ಮಾಧವನ ಅರಮನೆಯು ಎನಿತು ರಮ್ಯವೋ, ಶ್ರೀಹರಿಯ ಹೃದಯವದು ಅತಿ ನಿಗೂಢವೋ. ಕೆತ್ತಲು ನೋಡುತ್ತಿರೋ ಒಂದಿನ ಪುತ್ತಳಿಗಳ ಮಾನವ, ಕೆತ್ತಲು ನೋಡುತ್ತಿರೇ ಹೊನ್ನಿನ ಪುತ್ತಳಿಗಳ ಚಿತ್ತಕ್ಕೆ ಬುಧವನು ಬೀರುತ್ತಲಿರುವುದು ನೋಡಲ್, ಚಿತ್ತಕ್ಕೆ ಬುಧವನು ಬೀರುತ್ತಲಿರುವುದು ನೋಡಲ್. ಮಾನವನರ ಮನೆಯು ಮನಕ್ಕೆ ಮೋದಗೊಳಿಸುವುದು, ಮೋದಗದೊಳಿದಕ್ಕೆ ಸಾಟಿ ಕಾಣೆನ ಭಲೆ ಭಲೆ ಭಲೆ. ಅಬ್ಬಬ್ಬಾ ಏನೀ ಭವನದ ಶೃಂಗಾರ ವೈಭವ, ಎತ್ತ ನೋಡಿದ ರತ್ತ ಚಿತ್ರ ವಿಚಿತ್ರಗಳಿಂದ ಕೆತ್ತಲ್ಪಟ್ಟ ಸಾಲುಗಂಬಗಳ ಸೊಬಗು, ನವರತ್ನ ಖಚಿತವಾದ ಮಂಟಪಗಳು, ಮುತ್ತು ರತ್ನ ವಜ್ರ ವೈಡೂರಿಗಳಿಂದ ತಗೊಂಡು ದೇವೇಂದ್ರ ನಮರಾವತಿಯನ್ನೇ ನಾಚಿಸುವಂತಹ ಕೋಟಿ ಸೂರ್ಯ ಪ್ರಕಾಶಮಾನವಾಗಿ ಕಂಗೊಳಿಸುತ್ತಿರುವ ಈ ಸುಂದರ ಭವನವನ್ನು ಕಂಡಾಕ್ಷಣ ನನ್ನ ಮನದಲ್ಲಿನ ಮೋಡಗಳು ಕರಗಿ ನನ್ನ ಅಂತರಾಳದಲ್ಲಿ ಮಳಗರದಂತೆ ಭಾಸವಾಯಿತಲ್ಲ. ಅಥವಾ ಸೃಷ್ಟಿಕರ್ತನಾದ ಬ್ರಹ್ಮದೇವನೇನಾದರೂ ತನ್ನ ಸೌಂದರ್ಯದ ಸೊಗನ್ನೆಲ್ಲ ಈ ದ್ವಾರಕಾ ನಗರದಲ್ಲಿ ಬಿಟ್ಟು ಹೋದನೆಯ?
ಸುಗಂಧ ಸೂಸುವ ತರುಲತೆಗಳು, ಜೀವಂತ ಸುಂದರಿಯರನ್ನೇ ನಾಚಿಸುವ ಶಿಲಾ ಬಾಲಕಿಯರು, ಬಳ್ಳಿಯಂತೆ ಅಬ್ಬಿರುವ ನಡು, ಮಿಂಚಿನಂತೆ ಫಳಫಳ ನೆರಳುವ ನಯನಗಳು, ಮಧುಚಂದ್ರನನ್ನೇ ಮೋಹಿಸಿ ಬಿಡುವಂತ ಮಂದಹಾಸ, ಅಬ್ಬಬ್ಬಾ, ಇವುಗಳನ್ನೆಲ್ಲ ನೋಡುತ್ತಿದ್ದರೆ ನೋನೇವರನ್ನೊಮ್ಮೆ ಬಿಗಿದಪ್ಪಲೇ. ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ವೈಯ ದುರ್ಯೋಧನ, ಸುಸ್ವಾಗತ ವೈಯ ದುರ್ಯೋಧನ, ಸ್ವಾಗತ ಸ್ವಾಗತ ಗುರುನಂದನ. ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಕುರುವಂಶ ಕುಲ ತಿಲಕ ಕೌರವೇಶ್ವರ, ನವರತ್ನ ಖಚಿತ ಸಿಂಹಾಸನಾಧೀಶ್ವರ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ಗೌರವೇಶ್ವರ ಗೌರವೇಶ್ವರ. ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಭಲೇ ಭಲೇ ಬರ್ತಕ್ಕೆ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ ಭಲೆ ಭಲೆ ನರ್ತಕಿಯರೇ, ಅಖಿಲ ಸಾಮ್ರಾಜ್ಯ ಚಕ್ರೇಶ್ವರ, ರಣರಂಗ ದೀಪಂತಂ ಪ್ರಚಂಡ ಗೌರವಂ, ರಣರಂಗ ದೀಪಂತ ಪ್ರಚಂಡ ಗೌರವಂ, ಸ್ವಾಗತ ಸ್ವಾಗತ ಗುರುನಂದನ, ಸ್ವಾಗತ ವೈಯ ದುರ್ಯೋಧನ, ಸುಸ್ವಾಗತ ವೈಯ ದುರ್ಯೋಧನ, ಸ್ವಾಗತ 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 ಗುರುನಂದನ. ಗುರುನಂದನ ಇದೇನಿದು ಭ್ರಾಂತು, ಇದೆಲ್ಲವೂ ನನ್ನ ಕನಸಿನಲ್ಲಿ ಕಂಡಂತೆ ಭಾಸವಾಗುತ್ತಿರುವುದಲ್ಲ, ಅಥವಾ ಕೃಷ್ಣನ ಮೋಯೆಯೇನಾದರೂ ನನ್ನನ್ನು ಆವರಿಸಿರುವುದೇ? ಕೃಷ್ಣ, ಈ ನಿನ್ನ ಮಾಯಾಶಯನಗೌರವನ್ನು ಕಂಡು ಬೆರಗೋಗುವನಲ್ಲ ಈ ಚಂದ್ರಕುಲ ಚಕ್ರೇಶ್ವರ, ಸಮಗ್ರ ಪೃಥ್ವಿಯನ್ನೇ ಶಾಸನ ಮಾಡಬಲ್ಲ ವಸುಂಧರೆಯ ಕುವರ, ಗಾಂಧಾರೀ ದೇವಿಯ ಗರ್ಭ ಸಂಜಾತ, ಈ ಕೌರವೇಶ್ವರನ ಭವನಕ್ಕಿಂತಲೂ ಈ ನಿನ್ನ ಅರಮನೆಯೋ ಅತಿಶಯವೇ, ರಮಣೀಯವೇ, ಶೋಭಾಯಮಾನವೇ, ಛೇಛೇ, ಎಂದಿಗೂ ಸಾಧ್ಯವಿಲ್ಲ. ಅಂತೂ ನನ್ನ ಸೋದರ ಮಾವ ಶಕುನಿಯ ಸಲಹೆಯಂತೆ ಮೊದಲೇ ನಾನು ದ್ವಾರಕೆಯನ್ನು ಬಂದು ಸೇರಿದಂತಾಯಿತು. ಇನ್ನು ನನ್ನ ಭಾಗ್ಯೋದಯವು ಹೇಗಿರುವುದು ನೋಡೋಣ. ಓ ಸಾತ್ತಕಿ ಸಾತ್ತಕಿ, ಎಲ್ಲಿ ನಿಮ್ಮ ಕೃಷ್ಣನು? ಕುಲರಾಜ, ಶ್ರೀಕೃಷ್ಣ ಪರಮಾತ್ಮನು ನಿದ್ರಿಸುತ್ತಿರುವರು. ಏನು, ಕೃಷ್ಣನು ನಿದ್ರಿಸುತ್ತಿರುವನೆ? ನಿದ್ರಿಸು ಕೃಷ್ಣ, ನಿದ್ರಿಸು
ವಿರಾಟನ ಪುತ್ರಿ ಉತ್ತರೆ ವಿವಾಹ ಸಂಭ್ರಮದಲ್ಲಿ ತನ್ನನೊಂದು ಮಲಗಿರುವೆಯ. ರಾಜ್ಯಭಾರವನ್ನೆಲ್ಲ ಅಣ್ಣನಾದ ಬಲರಾಮರಿಗೆ ಒಪ್ಪಿಸಿ ತಾನು ಮಾತ್ರ ಸುಖತಲ್ಪದಲ್ಲಿ ಲೀನವಾಗಿರುವ ಎಂತಹ ಸುಖ ಪುರುಷನಯ್ಯ ನಿಮ್ಮ ಕೃಷ್ಣ. ಅದರಲ್ಲಿ ಸಾತ್ಯಕಿ ಒಂದು ಮಾತಿರುವುದು. ಅದೇನು ಕುರುರಾಜ? ನಮಗೂ ಪೌಂಡವರಿಗೂ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ನೀವುಗಳು ನಮ್ಮ ಪಕ್ಷವನ್ನು ವಹಿಸಬೇಕು. ಅದಕ್ಕೆ ನಾನು ಈಗ ಉತ್ತರ ಕೊಡಲು ಸಾಧ್ಯವಿಲ್ಲ. ಏಕೆ? ಏಕೆಂದರೆ ನಾವೆಲ್ಲ ಶ್ರೀಕೃಷ್ಣ ಪರಮಾತ್ಮನ ಅಧೀನರು. ಪರಮಾತ್ಮ ಎಲ್ಲಿರುವನು ನಾವು ಅಲ್ಲಿಯೇ ಇರು. ಸರಿ, ಸರಿಯಾದ ಮಾತು ಸಾತ್ಯಕಿ. ಹಾಗಾದರೆ ನಿಮ್ಮ ಕೃಷ್ಣನು ನಮ್ಮ ಪಕ್ಷವನ್ನು ವಹಿಸಿದ್ದೆ ಆದರೆ ಸಮಸ್ತ ಯಾದವ ಸೈನ್ಯವೆಲ್ಲವೂ ನಮ್ಮ ವಶವಾದಂತೆ ಅಲ್ಲವೇ? ಓ, ಸೇರಿದಂತೆಯೇ ಸರಿ. ನೀನು ಪರಮಾತ್ಮ ಎಚ್ಚರಗೊಳ್ಳೋರು, ಆ ಪೀಠದಲ್ಲಿ ಕುಳಿತುಕೊಳ್ಳಿ. ಅರ್ಜುನನಿಗಿಂತ ಮೊದಲೇ ನಾನು ದ್ವಾರಕೆಗೆ ಬಂದಿರುವಾಗ ನನಗೆಲ್ಲಿಯ ಸಂದೇಹ? ನಿಮ್ಮ ಕೃಷ್ಣ ನಿಧಾನವಾಗಿ ಎಚ್ಚರವಾಗಲಿ. ನಾನಾರು ಐತಾಮಹ ದಿಗ್ದಿಗಂತ ಉತ್ತಂಡ ದೋತ್ತಂಡಗಳ ಗಂಡುಗಲಿಗಳಂಡ ಮಹಾಪ್ರಚಂಡ ಆಸ್ತಿನಾವತಿಯ ಚಕ್ರೇಶ್ವರನಾದ ನಾನು ಕೇವಲ ಈ ಗೋಪಾಲಕನ ಪದತಲದಲ್ಲಿ ಕುಳಿತುಕೊಳ್ಳುವುದೆಂದರೆ ಅವಮಾನ. ಸಹಿಸದು, ನನಗೆ ಸೂಕ್ತವಾದ ಸ್ಥಾನ ಅಲ್ಲಿ. ಕೇಶವನಿ ನಯ ನಾಮ ಅಮೃತವ ನೆನೆಯ
ನಲಿಯುತ್ತೆ ನಲಿಯುತ್ತೆ ಈ ನನ್ನ ಜೀವ. ಏ ವಾಸುದೇವ, ನೆನೆಯುತ್ತೆ ನಲಿಯುತ್ತೆ ಈ ನನ್ನ ಜೀವ, ಎಂದಿಗೆ ಕರುಣಿಸಿ ಕಾಯುವೆ ತಂದೆ. ಕರುಣಿಸಿ ಕಾಯುವೆ ತಂದೆ, ನಿನಗಾಗಿ ಎಂದು ಓಡೋಡಿ ಬಂದೆ. ನಿನಗಾಗಿ ಎಂದು ಓಡೋಡಿ ಬಂದೆ. ಏ ಮಾಧವ ಮಧುಸೂದನ, ಏ ಮಾಧವ ಮಧುಸೂದನ, ನಾಮೋರೆ ಕೇಳಿದದೆ ಕೇಳಿದದೆ ಕೇಳಿದದೆ. ಸಾತ್ವಿಕಿ, ಎಲ್ಲಿ ನನ್ನ ಪ್ರಾಣಸಖನು? ಅರ್ಜುನ, ಇನ್ನೆಲ್ಲಿ ನಿನ್ನ ಪ್ರಾಣಸಖ? ಏಕೆ, ಏನಾಯ್ತು ಸಾತ್ವಿಕಿ? ಅದಕ್ಕೆ ನಾನು ನಿನಗೆ ಉತ್ತರ ಕೊಡ ಸಾಧ್ಯ. ಆ ಪಾರ್ಶ್ವದಲ್ಲಿ ನೀನೇ ನೋಡು. ಓಹೋ, ಸುಯೋಧನ ನನಗಿಂತಲೂ ಮೊದಲೇ ದ್ವಾರಕೆಯಲ್ಲಿ. ಅರ್ಜುನ, ಹಿಂದಿನ ನಿನ್ನ ಆಲಸ್ಯದ ಪ್ರವೃತ್ತಿಯಿಂದ ದುರ್ಯೋಧನನು ಶ್ರೀಕೃಷ್ಣ ಪರಮಾತ್ಮನ ಸಹಾಯವನ್ನು ಪಡೆಯಲು ಬಂದಿರು. ಎಂತಹ ವಿಡಂಬನೆ ಪಾತ್ರ ಇದು! ವಿಡಂಬನೆ ಅಲ್ಲ ಸಾತ್ವಿಕಿ, ಪಾಂಡವರ ದುರ್ದೈವ. ಅಥವಾ ನಾವು ಮರುಗುವುದಾದರೂ ಏಕೆ? ಕೌರವರು ನಮ್ಮ ಸಹೋದರರಲ್ಲವೇ. ವಾಸುದೇವನ ಕೃಪಾದೃಷ್ಟಿಯು ಮೊದಲವರ ಮೇಲೆ ಬಿದ್ದರೂ ನಮಗೆ ಅದು ಆನಂದದ ವಿಷಯವೇ. ಯುಧಿಷ್ಠಿರ ತನ್ನ ನಾಲ್ವರು ಸಹೋದರೊಡನೆ ಪಾಂಚಾಲಿಯ ಸಂಗಡ ಚಿರದಿನದ ಸಲುವಾಗಿ ಮತ್ತೊಮ್ಮೆ ವನವಾಸಕ್ಕೆ ತೆರಳಿದರಾಯಿತು. ಅರ್ಜುನ, ನನ್ನನ್ನು ನೋಡಿ ನಿನಗೆ ಸಮಾಧಾನವೇ? ನೀನು ದ್ವಾರಕೆಗೆ ಹೊರಟೆ ಎಂದು ತಿಳಿದ ಬಳಿಕವೇ ನಾನು ಹೊರಟದ್ದು. ಆದರೆ ನನ್ನ ಸುದೈವದ ಬಲದಿಂದ ಮೊದಲೇ ನಾನು ದ್ವಾರಕೆಯನ್ನು ಬಂದು ಸೇರಿದೆ. ಸುಯೋಧನ, ಗುರು ಸನ್ನಿಧಿಗೂ ದೇವ ಮಂದಿರಕ್ಕೂ ಮೊದಲು ಹೋದರೇನು ಕೊನೆಗೆ ಹೋದರೇನು? ಅವರವರ ಭಾವಾನುರೂಪವಾದ ಫಲಗಳು ಅವರಿಗೆ ದೊರಕುವುದು. ಹಾಗೆಂದು ಸುಮ್ಮನೆ ಕುಳಿತರೆ ಕಾರ್ಯವಾಗುವುದೇ ಧನಂಜಯ? ಇಂತಹ ಸಮಯದಲ್ಲಿ ನಾಲ್ಕಾರು ಕಡೆ ಸುದ್ದಾಡಿದರಲ್ಲವೇ ಹಲವಾರು ರಾಜರುಗಳ ಸಹಾಯ ಸಹಕಾರ ದೊರಕುವುದು. ಆದರೂ ನಾನು ಈ ದ್ವಾರಕೆಗೆ ಬಂದದ್ದು ಈ ಮಹಿಮಾಮೂರ್ತಿಯ ಪದತಳದಲ್ಲಿ ಕುಳಿತು ನಾಲ್ಕಾರು ಪ್ರೇಮದ ಮಾತುಗಳನ್ನು ಕೇಳಿ ಹೋಗಬೇಕೆಂಬ ಇಚ್ಛೆಯಿಂದ. ನೀನು ಆವ ಇಚ್ಛೆಯಿಂದಾದರೂ ಬಾ ಅರ್ಜುನ, ಆದರೆ ಈ ಬಾರಿ ನಿಮ್ಮ ಕೃಷ್ಣನು ನನ್ನ ಕೈಗೆ ಸಿಕ್ಕಿಬಿದ್ದನು. ಅರ್ಜುನ ಸಿಕ್ಕಿಬಿದ್ದನು. ಒಂದು ವೇಳೆ ಸಿಕ್ಕಿಬಿದ್ದರೂ ನಮಗೆ ಆನಂದದ ವಿಷಯವೇ. ಕುರು ಪಾಂಡವರ ದಮನಿಗಳಲ್ಲಿ ಒಂದೇ ವಂಶದ ಪವಿತ್ರವಾದ ರಕ್ತವರು ಇರುತ್ತಿದೆ ಎಂಬುದನ್ನು ನಾನಿನ್ನು ಮರೆತಿಲ್ಲ ಸುಯೋಧನ. ನಾನು ಮರೆತಿಲ್ಲ. ಈ ವಾಸುದೇವ, ಜನಾರ್ದನ ಜಾಗರಿಕನಾಗು. ಶಬರಿಗ ಭಯವ ನಿತ್ತ ಪ್ರಭುವೇನು, ಭಕ್ತ ವಿಭೀಷಣನ ಕಾದ ಸ್ವಭಾವ ತಾಳು, ಏನು ನಿನ್ನಯಲೀಲೆ ದೀನ ದಯಾಳು, ಶೀಘ್ರದಿಂ ಜಾಗೃಕನಾಗಿ ಶೀಘ್ರದಿಂ ಜಾಗೃಕನಾಗಿ ಎನ್ನ ಮೊರೆ ಕೇಳ, ಎನ್ನ ಮೊರೆ ಕೇಳ ಪರಮ ಕೃಪಾಳು. ಏ ವಾಸುದೇವ ಜನಾರ್ದನ, ಓ ತಿಂದು ಶಯನ ಸುಂದರ ವದನ, ಓ ತಿಂದು ಶಯನ ಸುಂದರ ವದನ, ನಿಗಿದೋ ಲೋಕದ ನವ ಬಂಧನ, ನಿಗಿದೋ ಲೋಕದ ನವ ಬಂಧನ, ಸಿಂಧು ಜಯನ
ಭಾಗ್ಯಗಳ ನಗೆ ಗೀಡಾಗಿದ್ದೆ ಲೋಕ ನಿದ್ರೆಯಿಂದ ಕೃತನಾಗು ಪರಮಾತ್ಮ ಭಾಗ್ಯಗಳ ನಗೆ ಗೀಡಾಗಿದ್ದೆ ಲೋಕ ನಿದ್ರೆಯಿಂದ ಕೃತನಾಗು ಬಿಂದು ಜಯನ ಸರವದನ ನಿಗಿದು ಲೋಕದ ಭವ ಬಂಧನ ನಿಗಿದು ಲೋಕದ ಭವ ಬಂಧನ ಏ ವಾಸುದೇವ ಜನಾರ್ದನ ಯುಗ ಯುಗದ ಪರ್ಯಂತವು ನೀನೆ ನಗು ನಗು ತಲಿ ನೀ ಜಗವ ಬೆಳಗಿದೆ ಯುಗ ಯುಗದ ಪರ್ಯಂತವು ನೀನೆ ನಗು ನಗು ತಲಿ ನೀ ಜಗವ ಬೆಳಗಿದೆ ಮುನಿದಾರ್ಪದ ಅಜಿಯ ಅಳಿಸಿ ಮೋಸವ ನೀಡಿದ ತಂದೆ ಮೃಗು ಮುನಿದಾರ್ಪದ ಅಜಿಯ ಅಳಿಸಿ ಮೋಸವ ನೀಡಿದ ತಂದೆ ಓ ಸಿಂಧು ಚಯನ ಹೇ ಪರಮಾತ್ಮ ಪಾಂಡವರ ಆರಾಧ್ಯವರನ ಬ್ರಹ್ಮಾಂಡದೊಳು ನೀನೆ ಶರಣ್ಯ ಪಾಂಡವರ ಆರಾಧ್ಯವರನ ಬ್ರಹ್ಮಾಂಡದೊಳು ನೀನೆ ಶರಣ್ಯ ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿತ ಮೊರೆ ಇಡಲು ಅಂದು ಸಭೆಯೊಳಗೆ ದ್ರೌಪದಿಯು ಅಪಮಾನವ ಸಹಿಸದೆ ಮೊರೆ ಇಡಲು ಪರಿದಧಿ ಬಂದು ಕಾಯ್ದೆ ನೀನಂದು ಇಂದು ಮೌನವೇ ಜನಾರ್ದನ ಪರಿದಧಿ ಬಂದು ಕಾಯ್ದೆ ನೀನಂದು ಇಂದು ಮೌನವೇ ಜನಾರ್ದನ ಇಂದು ಜಯನ ಸುಂದರವದನ ಹೇ ವಾಸುದೇವ ಜಾಗರಿಕನಾಗು ಜಗತ್ತಿನ ಜೀವ ಕೋಟಿಯನ್ನು ಅಸತ್ಯದಿಂದ ಸತ್ಯದ ಸಿಮಿಗೆ ಸೇರಿಸು ಅಂಧಕಾರದಿಂದ ಬೆಳಕಿನೆಡೆಗೆ ಕರೆದುಕೊಂಡು ಹೋಗು ಮೃತ್ಯುವನ್ನು ಅರಿಸಿ ಅಮೃತತ್ವವನ್ನು ಕೊಡು ಏಳು ಚಕ್ರಪಾಣಿ ಏಳು ಜಗತ್ತಿನ ಮೂರು ಲೋಕದ ಮಂಗಳವು ನಿನ್ನ ಕೈಯಲ್ಲೇ ಸೇರಿದೆ ಯಾರು ಧನಂಜಯ ಯಾವಾಗ ಬಂದೆ ಎಲ್ಲರೂ ಕುಶಲವಿ ಛೇ ಛೇ ಈ ಚರಣದಡಿಯಲ್ಲಿ ಏಕೆ ಕುಳಿತಿರುವ ಪಾರ್ಥ ಆ ಪಾರ್ಶ್ವದಲ್ಲಿ ಪೀಠಗಳಿರಲಿಲ್ಲವೆ ಪರಮಾತ್ಮ ಈ ನಿನ್ನ ಚರಣ ಸನ್ನಿಧಿಯೇ ನನಗೆ ಪವಿತ್ರವಾದ ಸ್ಥಾನ ಅದೇ ನನಗೆ ಮಹಾಪ್ರಸಾದ ವಾಸುದೇವ ಓ ಭಾವ ಯಾವಾಗ ಬಂದೆ ಎಲ್ಲರೂ ಕುಶಲವೇ ಬಂದವರು ನೀವಾದರೂ ನನ್ನನ್ನು ಎಚ್ಚರಗೊಳಿಸಬಾರದೆ ಚಕ್ರವರ್ತಿ ಸಾರ್ವಭೌಮಾದ ನೀವು ನನ್ನ ಸಮಯವನ್ನು ನಿರೀಕ್ಷಿಸುವಂತಾಯಿತಲ್ಲ ಭಾವ ಕೃಷ್ಣ ನಿದ್ರೆ ಮಾಡುವವರನ್ನು ಎಚ್ಚರಿಸಬಹುದು ನಿದ್ರಾವೇಶಧಾರಿಗಳನ್ನು ಎಚ್ಚರಿಸಲು ಸಾಧ್ಯವೇ ನಾನು ಬಂದು ಬಹಳ ಹೊತ್ತಾದರೆ ಎಚ್ಚರಗೊಳ್ಳದ ನೀನು ಈ ನಿನ್ನ ಪ್ರಾಣಸಖ ಅರ್ಜುನನು ಬಂದೊಡನೆ ಎದ್ದು ನಿನ್ನ ಭಾಷಣವನ್ನೇ ಪ್ರಾರಂಭಿಸಿಬಿಟ್ಟೆಯಲ್ಲ ಹೇಗಿದೆ ಈ ನಿನ್ನ ಕಪಟ ನಾಟಕ ಹಾಗೇನಿಲ್ಲ ಬಾವ ನೀವು ಬಂದದ್ದನ್ನು ನಾನು ನೋಡಲೇ ಇಲ್ಲ ಅದಿರಲಿ ನೀವಿರುವರು ಏಕಕಾಲಕ್ಕೆ ಇಲ್ಲಿಗೆ ಬರಲು ಕಾರಣವೇನು ಬಾವ ವಾಸುದೇವ
ನಮಗೂ ಪೌಂಡವರಿಗೂ ಯುದ್ಧವು ಸಂಘಟಿಸಿರುವುದು. ಅದರಲ್ಲಿ ನೀನು ನಮ್ಮ ಪಕ್ಷವನ್ನು ವಹಿಸುವಂತೆ ಪ್ರಾರ್ಥಿಸಲು ಬಂದಿರುವೆನು. ಏನು ಕುರು ಪಾಂಡವರಿಗೆ ಭೀಕರ ಸಂಗ್ರಾಮವೇ? ಹಾ ಅರ್ಜುನ ಪರಮಾತ್ಮ, ಕೇಳಿದೀಯ ನಿಮ್ಮ ಅಣ್ಣನಾಡುವ ಮಾತುಗಳನ್ನು? ಅದು ಆಗಿರಲಿ, ನೀನು ಸಹ ಯಾದವರ ಸಹಾಯವನ್ನು ಬೇಡಲು ಬಂದೆ ಎಂದು ತೋರುವುದು. ಹೌದು ಪರಮಾತ್ಮ. ಈ ಉಭಯ ಸಂಕಟದಲ್ಲಿ ನಾನೇನು ಮಾಡಲಿ? ಪರಮಾತ್ಮ, ನೀವು ನಿದ್ರೆಯಿಂದ ಎಚ್ಚರಗೊಂಡಾಗ ಈ ನಿಮ್ಮ ಕೃಪಾದೃಷ್ಟಿಯು ಮೊದಲು ನನ್ನ ಮೇಲೆ ಬಿದ್ದಿತು. ಆದ್ದರಿಂದ ನೀವು ನಮಗೆ ಸಹಾಯವನ್ನು ಮಾಡಲೇಬೇಕು ಪರಮಾತ್ಮ. ವಾಸುದೇವ, ನೀನು ನಮ್ಮಿಬ್ಬರಿಗೂ ಸಮಾನವಾದ ಬಂಧು. ಯಾರು ನಿನ್ನ ಬಳಿಗೆ ಮೊದಲು ಬಂದರೋ ಅವರ ಪಕ್ಷವನ್ನು ವಹಿಸುವುದು ವೀರೋಚಿತವಾದ ಧರ್ಮವು. ಅಲ್ಲದೆ ನೀನು ವೀರನು, ನ್ಯಾಯಶೀಲನು. ಮೊದಲು ನಿನ್ನ ಬಳಿಗೆ ಬಂದ ನನ್ನ ಪಕ್ಷವನ್ನು ವಹಿಸಿದರೆ ನ್ಯಾಯವನ್ನು ರಕ್ಷಿಸಿದಂತಾಗುವುದು, ಯೋಚಿಸಿ ನೋಡು. ಬಾಬಾ ಗೌರವೇಶ್ವರ, ನೀನು ಮೊದಲು ಬಂದೆ ಎಂಬ ವಿಚಾರದಲ್ಲಿ ನನಗೆ ಸ್ವಲ್ಪವೂ ಸಂದೇಹವಿಲ್ಲ. ನಾನು ನಿದ್ರೆಯಿಂದ ಎಚ್ಚರಗೊಂಡಾಗ ಮೊದಲು ಪಾರ್ಥನನ್ನು ಕಂಡೆ. ಪಾರ್ಥನಾದರೂ ವಯಸ್ಸಿನಲ್ಲಿ ನಿನಗಿಂತ ಚಿಕ್ಕವನಲ್ಲವೇ ಬಾಬಾ? ಇರಬಹುದು. ತನಗೆ ಬೇಕಾದ್ದನ್ನು ಕೇಳುವ ಅಧಿಕಾರವು ಪಾರ್ಥನಿಗಿರುವುದು. ಕಪಟಿ. ಇರಲಿ ಬಾಬಾ, ನಾನು ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಆದರೆ ಈ ಯುದ್ಧದ ವಿಚಾರದಲ್ಲಿ ನನ್ನದೊಂದು ಸಲಹೆ ಇರುವುದು ಬಾಬಾ. ಏನೋ ನಿನ್ನ ಸಲಹೆ? ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ ಬಾಬಾ. ಅಥ ಪರಮಾತ್ಮ, ಬಲ್ಲೆಯ ಇಹಲೋಕ ರಾಜರಾಳಿದ ಮರ್ಮ ಗತಿಸಿ ಮರಳಿ ಭುವಿಗೆ ಬಂದರೆ ಸ್ಥಿರವಿಲ್ಲದ ಮಾನವ ಆಸೆಯೇಕೋ ನಿರಾಸೆ ಭವ. ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ, ಸಂತಾಪ ದುರಿತ ಬೇಡಾಯಿ ಅಟ ಸಮರ ಸಾಹಸ ಅನುಚಿತ. ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ. ಭರತ ಭೂಮಿ ಆಳ ಬಯಸಿ ಗೌರವೇಶ್ವರ, ಸದೆಯರೋ ತಾನೆ ದೋಹ ಬೆಸಗೆ ಭರತ ಭೂಮಿ ಆಳ ಬಯಸಿ ಬಂದು ಬಳ ಘರ ಕರಿಂದ ಆ ಮರಣವೋಮ ಮಾಡಬೇಡ ಪ್ರಾರ್ಥನಾಗಿ ದುಡುಕಬೇಡ. ಮರಣವೋಮ ಮಾಡಬೇಡ ಪ್ರಾರ್ಥನಾಗಿ ದುಡುಕಬೇಡ. ಭರತ ಕಂಡ ಪ್ರಳಯದಿಂದ ಲಾಭ ಯಾರಿಗೋ.
ಸಂತಾಪ ದುರಿತ ಹೇಡಾಯಿ ಅತ ಸಮರ ಸಾಹಸ ಅನುಚಿತ ರಥ ಕೈಯಿಂದ ಪ್ರಳಯದಿಂದ ಲಾಭ ಯಾರಿಗೋ ಲಾಭ ಯಾರಿಗೋ. ಬಾವಾ ಸದೆಯರೋ ದೊನೆ ಗೋಹ ಬೆಸಗೆ ಭರತ ಭೂಮಿ ಆಳವಯಸುಪ್ಪವರ ಸದೆಯರೋ ದೊನೆ ಗೋಹ ಬೆಸಗೆ ಭರತ ಭೂಮಿ ಆಳವಯಸಿ ಬಂದು ಬಾಳ ಘರ ತದಿಂದ ಆ ಮರಣವೋಮ ಮಾಡಬೇಡ ಪ್ರಾಂಥನಾಗಿ ದುಃಖ ಬೇಡ ಮರಣವೋಮ ಮಾಡಬೇಡ ಪ್ರಾಂಥನಾಗಿ ದುಃಖ ಬೇಡ ಭರತ ಕೈಯಿಂದ ಪಲ್ಲೆಯ ಲಾಭ ಸಂತಾಪ ದುರಿತ ಹೇಳಾಗಿ ಅಟ ಸಮರ ಸಾಹಸ ಅನುಚಿತ ಪರ್ವತ ಕೈಯಿಂದ ಪ್ರಳಯದಿಂದ ಲಾಭ ಯಾರಿಗೋ ಲಾಭ ಯಾರಿಗೋ ಲಾಭ ಯಾರಿಗೋ. ಬಾವಾ ಕೌರವೇಶ್ವರ ವಾಸುದೇವ. ಯುದ್ಧವು ಎಂತಹ ಅನರ್ಥಕಾರಿ ಎಂಬುದನ್ನು ಬಲ್ಲೆಯ? ಕೇವಲ ನಿನ್ನೊಬ್ಬನ ಆಸೆಗಾಗಿ ಇಡೀ ಕುರುಕುಲವನ್ನೇಕೆ ಧ್ವಂಸ ಮಾಡುವೆ? ಪಾಂಡವರು ನೀವು ಸಹೋದರರಲ್ಲವೆ, ನಿಮ್ಮ ನಿಮ್ಮಲ್ಲಿ ಈ ವೈರವೇಕೆ? ನೀವೀರ್ವರು ಭೂಮಿಯನ್ನು ಸಮನಾಗಿ ಹಂಚಿಕೊಂಡು ಅನನ್ಯ ಮೈತ್ರಿಯಿಂದ ಬಾಳುವುದು ಒಳ್ಳೆಯದಲ್ಲವೇ ಬಾವ? ನನ್ನ ಮಾತನ್ನು ಕೇಳು ಬಾವ. ವಾಸುದೇವ, ಈ ನಿನ್ನ ಸಲಹೆಯನ್ನು ಕೇಳಲು ನಾನು ಹಸ್ತಿನಾವತಿಯಿಂದ ದ್ವಾರಕೆಗೆ ಬಂದಿಲ್ಲ. ಈಗೇನು ನನಗೆ ಸಹಾಯ ಮಾಡುವೆಯೋ ಆತೋವಾ? ನಿಲ್ಲು ಬಾವ. ಮುಂದೆ ಬರುವ ಅನರ್ಥಗಳನ್ನು ನೀನೇ ಎದುರಿಸಲು ಸಿದ್ಧನಿರುವಾಗ ಈಗ ನನ್ನ ಮಾತುಗಳು ಸಿಗುವುದಿಲ್ಲ. ನಾನು ನಿಮ್ಮಿಬ್ಬರಿಗೂ ಸಹಾಯ ಮಾಡುವೆನು. ಅಪ್ರತಿಮ ವೀರಭಟರಿಂದ ಕೂಡಿದ ಅಣ್ಣ ಬಲರಾಮ ಸಹಿತ ಯಾದವರ ಅಕ್ಷೋಹಿಣಿ ಸೈನ್ಯ ಒಂದು ಕೊಡಿ, ಯುದ್ಧ ಹಿಮ್ಮುಖನು ನಿರಸ್ತ್ರನು ಆದ ನಾನೊಂದು ಕಡೆ. ಪಾಠ ಇವೆರಡರಲ್ಲಿ ಯಾವುದನ್ನು ಅಪೇಕ್ಷಿಸುವೆ? ಏ ಎದುಕುಲ ಚೂಡಾಮಣಿ, ನಾನು ನಿಮ್ಮನ್ನೇ ಅಪೇಕ್ಷಿಸುವೆನು. ಯುದ್ಧ ವಿಮುಖನು ನಿರಸ್ತ್ರನು ಆದ ಈ ಕೃಷ್ಣನಿಂದ ನನಗಾಗಬೇಕಾದ ಪ್ರಯೋಜನವಾದರೂ ಏನು? ವಾಸುದೇವ, ನನ್ನ ಗುರು ಬಲರಾಮರ ಸಹಿತ ಯಾದವಾಕ್ಷೋಹಿಣಿಯೇ ಸೈನ್ಯವೇ ಸಾಕು. ಬಲೆ ಬಾವ, ನಿನ್ನ ಪರಾಕ್ರಮಕ್ಕೆ ತಕ್ಕಂತನೇ ಆರಿಸಿಕೊಂಡಿರುವೆ. ಚಲದಂಕಮಲ್ಲ ನಲ್ಲವೇ. ನಡೆ ಬಾವ, ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಪರಮಾತ್ಮ ಭಲೆ ಭಲೆ ಕಪಟ ನಾಟಕ ಸೂತ್ರಧಾರಿ ಭಲೆ ಬಳಿರೇ ಏನಿದು ಕಣ್ಸನ್ನೆಯ ಕಪಟ ಮೋಸ ಕೃಷ್ಣ ಬಳಿರೇ ಏನಿದು ಕಣ್ಸನ್ನಯ ಕಪಟ ಮೋಸ ಭರತ ಕಂಡ ಸ್ವತಂತ್ರ ಪ್ರಳಯ ಸಮರ ಶತ್ರುದೋಹ ರಕ್ತ ಕೂಡಿಯ ಹರಿಸೇ
ನೃತ್ಯ ತೋಂಡವ ಪ್ರಳಯ ಸಿಂಹನಾದ ಸರಣಿ ಸೋಹಸ ಚತುರ ಈ ಕೌರವೇಶ್ವರ ರಾಜಧರ್ಮ ಕಳಂಕ ಸಹಿಸಲಾರ ರಣದೋಳ್ ಆಯುಗಳಂ ಹಿಡಿಯದಿರೇ ರಣದೋಳ್ ಈ ಆಯುಧಗಳಂ ಹಿಡಿಯದಿರೇ ಪಾಂಡವರದೆಂತು ಪಾಲಿಕೆಯೋ ನೋಡುವೇನಿನ ಪಂಥ ತಂತ್ರ ನಿಪುಣ ಅವತಾರ ಪುರುಷ ಹೇ ಮುಕುಂದ ಕೃಷ್ಣ ಹೇ ಕಪಟ ನಾಟಕ ಸೂತ್ರಧಾರಿ ಭಕ್ತರನ್ನೆಚ್ಚರಿಸುವ ಈ ನಿನ್ನ ಕಣ್ಸನ್ನೆಯ ಕಪಟ ಮೋಸವನ್ನು ನಾನು ಅರಿಯದವನೆಂದು ಭಾವಿಸಿದೆಯಾ? ಪಾಂಡವರೆಂದರೆ ನಿನಗದಷ್ಟೊಂದು ಅಭಿಮಾನ ಅಲ್ಲವೇ? ಅದರಲ್ಲೂ ಈ ಪಾರ್ಥ ಇರಲಿ, ಪಾಂಡವರ ರಕ್ಷಣಾ ವಾರವನ್ನು ನೀನೇ ವಹಿಸಿಕೋ. ಮುಂಬರುವ ಕುರುಕ್ಷೇತ್ರ ಮಹಾಸಂಗ್ರಾಮದಲ್ಲಿ ಶಸ್ತ್ರಾಸ್ತ್ರಗಳನ್ನು ಪಿಡಿದು ಯಾರ ಪರವಾಗಿ ಯುದ್ಧ ಮಾಡುವುದಿಲ್ಲವೆಂದು ವಚನ ಕೊಟ್ಟಿರುವೆ. ವಚನ ಭ್ರಷ್ಟನಾದಿಯೇ ಎಚ್ಚರ. ಮಾಡಿದ ಪ್ರತಿಜ್ಞೆಯನ್ನು ಎಂದಾದರೂ ಮರೆಯುವುದುಂಟೆ? ಅದರಲ್ಲೂ ನಿನ್ನ ವಿಚಾರದಲ್ಲಿ ನಾನು ಸದಾ ಎಚ್ಚರದಿಂದಲೇ ಇರುವೆನು. ಇರಲೇಬೇಕಲ್ಲವೇ? ನಡೆಬಾವ ಸೈನ್ಯಕ್ಕೆ ಆಜ್ಞೆ ಮಾಡುವೆನು. ಕೃಷ್ಣ ಬಾವಾ, ಒಳ ಸಂಚು ಫಲಿಸೀತೆಂದು ಹಿಗ್ಗಬೇಡವೋ ಮಾಧವ, ಮುಂದೆ ಸಂಧಿಸೋಣ ಸಮರಾಂಗಣದಲ್ಲಿ. ಆಗ ನೋಡುವೆ ಈ ಕೌರವೇಶ್ವರನ ಫಲಾಫಲವನ. ಮುಂದೆ ತಾನೇ ಗೊತ್ತಾಗುವುದು. ನಡೆಬಾವಾ. ಅಂತೂ ನನ್ನ ದ್ವಾರಕ ಯಾತ್ರೆಯು ಸಫಲವಾಯಿತು. ಕೃಷ್ಣನು ನನ್ನ ಪಕ್ಷವನ್ನು ವಹಿಸದಿದ್ದರೂ ಸಹ ಮದ್ದಾನೆಯ ಬಲವುಳ್ಳ ನನ್ನ ಗುರು ಬಲರಾಮನ ಸಹಿತ ಯಾದವಾಕ್ಷೋಹಿಣಿ ಸೈನ್ಯ ನನ್ನ ವಶ, ನನ್ನ ವಶ. ಎಲೆಯೆಲೆಯೋ ದ್ವಿತೀಯ ಪಾಂಡವ, ಬೋರ್ಗೆರೆದು ಉಕ್ಕಿ ಬರುತ್ತಿರುವ ಭೀಕರ ಸಮರದಲ್ಲಿ ಆ ನಿನ್ನ ಒಡಲು ಸಿಗಿಯಲು ಈ ನನ್ನ ಉಕ್ಕಿನ ಬಾಹುಗಳು ಹಿಕ್ಕಿ ಹಿಕ್ಕಿ ಕೊಡೆಯುತ್ತಿರುವುದು. ಹಸ್ತಿನಾವತಿ ಅಖಂಡ ಸಾಮ್ರಾಜ್ಯ ನನ್ನ ಸೊತ್ತಾಗಬೇಕು. ಆಸ್ತಿನಾವತಿಯ ಸಿಂಹಾಸನಾದೀಶ್ವರನಾದ ನಾನು ಸದಾದರಲ್ಲೇ ರಾರಾಜಿಸುತ್ತಿರಬೇಕು. ಮುತ್ತು ರತ್ನ ವಜ್ರ ವೈಡೂರುಗಳಿಂದ ಕಂಗೊಳಿಸುತ್ತಿರುವ ಆ ಮಣಿಮುಕುಟ ಸದಾ ನನ್ನ ಮಸ್ತಕದಲ್ಲಿಯ ಕೃಷ್ಣನಿಂದ ಪಡೆದೆ ನಿಂದು ಯಾದವ ಸೈನ್ಯ ಹಂಸ ಮೋಡಿ ಬಿಡುವೆ ನಂದು ಪಾಂಡವ ಸೈನ್ಯ. ಆ ಧರ್ಮ ಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು ಶಲ್ಯ ಶಕ್ತಿ ಸೈನ್ಯ ಓಡಿ ಸಮರ ಯೋಧರು. ತಾತ ಭೀಷ್ಮ ಖ್ಯಾತ ದ್ರೋಣ ಅಶ್ವತ್ಥಾಮರು ಶಲ್ಯ ಶಕ್ತಿ ಸೈನ್ಯ ಓಡಿ ಸಮರ ಯೋಧರು. ಆ ಧರ್ಮ ಕ್ಷೇತ್ರ ಇದು ಕುರುಕ್ಷೇತ್ರ, ಕುರು ಪಾಂಡವರಿಗಿದು ಯುದ್ಧ ಕ್ಷೇತ್ರ. ನನ್ನು ಸೀಳಿ ಬಿಡುವ ನನ್ನ ತಮ್ಮನು, ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನು, ಆತನ ಶಿರ ಓರಿಸುವ ವೀರ ಕರ್ಣನು. ಭೀಮನನ್ನು ಸೀಳಿ ಬಿಡುವ ನನ್ನ ತಮ್ಮನು, ಆತನ ಶಿರ ಓರಿಸುವ ವೀರ ಕರ್ಣನು. ಆ ಧರ್ಮ ಕ್ಷೇತ್ರ ಇದು ಕುರುಕ್ಷೇತ್ರ, ಕ್ಷೇತ್ರ ಇದು ಧರ್ಮ ಕ್ಷೇತ್ರ ಇದು ಕುರುಕ್ಷೇತ್ರ. ನನ್ನ ಪ್ರಯತ್ನವೆಲ್ಲವೂ ಸಫಲವಾಯಿತು. ಆರ್ಯಾವರ್ತದ ಯೋಗಿ ಶ್ರೇಷ್ಠನು, ನನ್ನ ಪ್ರಾಣ ಮಿತ್ರನು, ಬಂಧುವಾದ ಭಗವಾನ್ ವಾಸುದೇವರು ನಮ್ಮ ಪಕ್ಷವನ್ನು ವಹಿಸಿದರು. ಇಂದಿಗೆ ನನ್ನ ದ್ವಾರಕ ಯಾತ್ರೆಯು ಸಫಲವಾಯಿತು. ಅರ್ಜುನ, ಅರ್ಜುನ, ಪರಮಾತ್ಮ ಎಂತ ಕಾರ್ಯವನ್ನು ಮಾಡಿದೆ? ಸ್ವಹಸ್ತದಿಂದ ಪರಾಜಯಕ್ಕೆ ಆಹ್ವಾನವನ್ನು ಕೊಟ್ಟೆಯಲ್ಲ.
ಪರಮಾತ್ಮ, ಆ ಕಾರ್ಯವನ್ನು ಮಾಡಿದವನು ನಾನಲ್ಲ, ಆ ಸುಯೋಧನ. ಅದು ಹೇಗೆ? ಅದು ಹೇಗೆಂದರೆ ಪರಮಾತ್ಮ, ಮಾತವ ನಿನ್ನಯ ದಯದಿ ದಯದಿ, ಮಾತವ ನಿನ್ನಯ ದಯದಿ ಬಂಧುವೆ ನಾ ಜಗವ ಭಯವಿಲ್ಲದೆ ಜಗದಿ, ಬಂಧುವೆ ನಾ ಜಗವ ಭಯವಿಲ್ಲದೆ ಜಗದಿ, ಮುರಗರಿ ನಿನ್ನಯ ಒಲುಮೆಯ ಬಲದಿ. ಪರಮಾತ್ಮ ಮುರಗರಿ ನಿನ್ನಯ ಒಲುಮೆಯ ಬಲದಿ, ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ. ಕಾತುರವೇತಗೆ ವಿಜಯ ವಿಜಯ, ಕಾತುರವೇತಗೆ ವಿಜಯ, ಕರದಲ್ಲಿ ಗಾಂಧಿ ಯೋ ದೃಢದಿ ಅನ್ನ, ಕರದಲ್ಲಿ ಗಾಂಧಿ ಯೋ ದೃಢದಿ, ಎದೆಗೆಡದಿರು ಜೋಕೆ ಕಡುದಿರ ನೀ ಜನಿಸಿ ಅನ್ನ, ಎದೆಗೆಡದಿರು ಜೋಕೆ ಕಡುದಿರ ನೀ ನೆನೆಸಿ, ಕಾತುರ ವೇತಕ್ಕೆ ವಿಜಯ ವಿಜಯ, ಕಾತುರ ವೇತಕ್ಕೆ ವಿಜಯ ವಿಜಯಕ್ಕೆ ಕಾರಣ ಕಾರಣ ಕರ್ತನು ನೀನು, ವಿಜಯಕ್ಕೆ ಕಾರಣ ಕರ್ತನು ನೀನು ಪರಮಾತ್ಮ, ವಿಜಯಕ್ಕೆ ಕಾರಣ ಕರ್ತನು ನೀನು, ಸಾಗತ ನಿನ್ನದು ಕಾದಿದು ಪವನಾನು ಪರಮಾತ್ಮ, ಆತ ಸಾಗತ ನಿನ್ನದು ಸಾಧಿಸು ಪವನಾನು, ಸಾಗತ ನಿನ್ನ ಸಾಧಿಸು ಪವನಾನು ಪರಮಾತ್ಮ, ಸಾಗತ ನಿನ್ನದು ಸಾಧಿಸು ಪವನಾನು, ಮಾಧವ ನಿನ್ನಯ ದಯದಿ ದಯದಿ, ಮಾಧವ ನಿನ್ನಯ ದಯದಿ ಜಗದಿ, ಬಂಧುವೆ ನಾ ಜಗವ ಭಯವಿಲ್ಲದೆ ಜಗದಿ, ಮುರಗರಿ ನಿನ್ನಯ ಒಲುಮೆಯ ಬಲದಿ ಪರಮಾತ್ಮ, ಆತ ಮುರಗರಿ ನಿನ್ನಯ ಒಲುಮೆಯ ಬಲದಿ, ಮಾಧವ ನಿನ್ನಯ ದಯದಿ ಪಾಥ ನಿನ್ನಯಾಗಿತವಾ ಸತತವು ನಾ ಬಯಸಿ, ಪಾಥ ನಿನ್ನಯಾಗಿತವಾ ಸತತವು ನಾ ಬಯಸಿ, ಅನವರತವು ನಿನ್ನ ಬೆಳೆ ಬೆಳೆ ಪೋರೆದೆ ಪಾಥ ಪರಮಾತ್ಮ, ಅನವರತವು ನಿನ್ನ ಬೆಳೆ ಬೆಳೆ ಪೋರೆದೆ ಮನದನು ಮಾನವ ಪಾತಾ
ಬಿಡು ಬಿಡು ಪ್ರಿಯ ಸಖ. ಪರಮಾತ್ಮ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. ಪರಮಾತ್ಮ ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. ಮನದನು ಮಾನವ ಬಿಡು ಬಿಡು ಪ್ರಿಯ ಸಖ. ಸಾಧಿಸು ಕಾರ್ಯ ಭಯವೇತಕ್ಕೆ ಎಲ್ಲೋ ಆತ. ಸಾಧಿಸೋ ಕಾರ್ಯವ ಭಯವೇತಕ್ಕೆ ಎಲ್ಲೋ. ಸಾಧಿಸು ಕಾರ್ಯವ ಭಯವೇತಕ್ಕೆ ಎಲ್ಲೋ. ಕಾತುರವೇತಕ್ಕೆ ವಿಜಯ ವಿಜಯ ಕಾತುರವೇತಕ್ಕೆ ವಿಜಯ ವಿಜಯ. ನಾನು ದೇವನು ಬಯಸಿ ಇಲ್ಲಿಗೆ ಬಂದವನಲ್ಲ, ನನಗೆ ಬೇಕಾದುದು ನೀನು. ನಿನ್ನನ್ನು ಹೊಂದಿದನು ಪರಮಾತ್ಮ. ವಾಸುದೇವ, ಯುದ್ಧದಲ್ಲಿ ನೀನು ನನ್ನ ರಥದ ಸಾರಥಿಯಾಗು. ನಿರ್ಗತಿಕರ ಗತಿಯು ಪ್ರತಭಷ್ಟರಿಗೆ ಮಾರ್ಗದರ್ಶಕನಾದ ನೀನು ನನ್ನ ರಥದ ಮಾರ್ಗವನ್ನು ನಿಯಮಿಸಿ ನನಗೊಂದು ಗತಿಯನ್ನು ತೋರಿಸು ದೇವ. ಏ ದೇವ, ಈ ನಿನ್ನ ವರದಾಸ್ತವು ನನ್ನ ರಥಾಶ್ವಗಳ ರುಜುಗಳನ್ನು ಹಿಡಿಯಲಿ. ಆಗ ನಾನು ನೋಡುವೆನು, ಶತ್ರುಗಳು ನೋಡುವರು. ಅಷ್ಟೇ ಏಕೆ, ಇಡೀ ಜಗತ್ತೇ ನೋಡುವುದು. ಸೃಷ್ಟಿಕರ್ತನ ಕೈಯಲ್ಲಿ ಶಾಸನ ದಂಡವು ನಲಿಯುವುದನ್ನು, ನೀತಿಯ ವೃಕ್ಷದಲ್ಲಿ ಮಾನವ ಜೀವನದ ವಿಶ್ರಾಂತಿಯನ್ನು, ಧರ್ಮದ ಚಿರಪಡದಲ್ಲಿ ಪುಣ್ಯವು ಪ್ರತಿಷ್ಠವಾಗುವುದನ್ನು. ಏ ದೇವ ಮಾಧವ ಧನ್ಯನ ದಿನ ಹರಿಯೇ ಧನ್ಯನ ದಿನ. ಪರಮಾತ್ಮ ಧನ್ಯನ ದಿನ ಹರಿಯೇ ಧನ್ಯನ ದಿನ. ಮನ್ಯನ ದೇ ಪರಿಭವದಿಂದ ದೊರೆಯೊಳ್ಳು ನಂದೇ ವೈಯಾನ. ಪರಮಾತ್ಮ ಪರಿ ಪರಿಯ ಪರಿಭವದಿಂದ ದೊರೆಯೊಳ್ಳು ನಂದೇ ವೈಯಾನ. ಪರಿಗಣಿಸಿ ಕಾಯುವ ಪ್ರಭುವೇ ಚರಣದಲ್ಲಿ
ಕಾಲದಲ್ಲಿ ಕುರುಪತಿ ಜಯವ ಅದಗಡಿಸಿ ಗೆಲ್ಲುವ ತರುವ ನಾವು ಪರಮಾತ್ಮ ಕದನದಲ್ಲಿ ಕುರುಪತಿ ಜಯವ ಅದಗಡಿಸಿ ಗೆಲ್ಲುವ ತರುವ ನಾವು ಮಾಧವನಲ್ಲಿ ನಮ್ಮ ಗೊಲಿದು ಸಾರಥಿಯ ಬಾರವ ವಹಿಸಿದೆಯ ಪರಮಾತ್ಮ ಮಾಧವನಲ್ಲಿ ನಮ್ಮ ಗೊಲಿದು ಸಾರಥಿಯ ಬಾರವ ವಹಿಸಿದೆಯ ಧನ್ಯನಾದನ ಹರಿಯೇ ಧನ್ಯನಾದನ ಮನ್ಯನಾದೆಯು ನಿಮ್ಮ ತವಗರುಮೆಯ ಬಲದಿ ಪರಮಾತ್ಮ ಮನ್ಯನಾದೆಯು ನಿಮ್ಮ ತವಗರುಮೆಯ ಬಲದಿ ಏ ವಾಸುದೇವ, ಈಗ ನನಗೆ ಏನು ಮತಿಯನ್ನು ಕೊಡು, ಪುನಃ ಬಂದು ನಿಮ್ಮನ್ನು ನೋಡುವೆನು. ಪಾರ್ಥ ಪರಮಾತ್ಮ, ಅಂತೂ ನಿನ್ನ ಒಳ್ಳೆಯ ಮಾತುಗಳಿಂದ ನನ್ನನ್ನು ನಿನ್ನ ರಥದ ಸಾರಥಿಯನ್ನಾಗಿ ಮಾಡಿಕೊಂಡೆ. ಇರಲಿ, ಭಕ್ತರ ಇಚ್ಛೆಯಂತೆ ನಡೆಯುವುದು ನನ್ನ ಕರ್ತವ್ಯ. ನಿನಗೆ ಮಂಗಳವಾಗಲಿ. ಹೋಗಿ ಬಾ ಪಾರ್ಥ. ಆಗಬಹುದು ಪರಮಾತ್ಮ.